नमस्कार ಸ್ನೇಹಿತರೆ, ನಾವು ಇವತ್ತು ಬಿಜಾಪುರದಲ್ಲಿ ಪ್ರೇತಾತ್ಮಗಳ ತಾಣ ಅಂತ ಹೇಳಿ ಹೆಸರುವಾಸಿಯಾಗಿರುವಂತಹ ಸಾಟ್ ಕಬರ್ಗೆ ಬಂದಿದ್ದೀವಿ. ನೀವು ಬ್ಯಾಕ್ಗ್ರೌಂಡ್ ಅಲ್ಲಿ ನೋಡ್ತಿರ್ಬೋದು 60ಕ್ಕೂ ಹೆಚ್ಚು ಸಮಾಧಿಗಳಿದ್ದಾವೆ. ಈ ಸಮಾಧಿಗಳು ಅಫ್ಜಲ್ ಖಾನನ ಪತ್ನಿಯರ ಸಮಾಧಿ ಅಂತ ಹೇಳಿ ಹೇಳ್ತಾ ಬಂದಿದ್ದಾರೆ ಜನ. ಇತಿಹಾಸದ ಪುಟಗಳಲ್ಲಿ ಕೂಡ ಇದೇ ರೀತಿ ದಾಖಲಾಗಿದೆ. ಆದಿಲ್ ಶಾಹನ ಸೇನಾನಿಯಾಗಿರುವಂತಹ ಅಫ್ಜಲ್ ಖಾನನು ಶಿವಾಜಿಯೊಂದಿಗೆ ಯುದ್ಧಕ್ಕೆ ಹೊರಟಾಗ ಅಫ್ಜಲ್ ಖಾನನ ಮನಸ್ಸಲ್ಲಿ ನಾನು ಶಿವಾಜಿಯೊಂದಿಗೆ ಯುದ್ಧದಲ್ಲಿ ಗೆಲ್ಲೋದು ಕಷ್ಟ, ನಾನು ಸೋತ ನಂತರ ನನ್ನ ಆಸ್ತಿ ಮತ್ತು ನನ್ನ ಪತ್ನಿಯರ ಸುಂದರವಾದಂಥ ಪತ್ನಿಯರು ಎಲ್ಲ ಶಿವಾಜಿ ವಶವಾಗ್ತಾರೆ, ನನ್ನ ಪತ್ನಿಯರನ್ನು ಶಿವಾಜಿ ಅನುಭವಿಸ್ತಾನೆ ಅನ್ನೋ ಒಂದು ದುರಾಲೋಚನೆಯಿಂದ ಆ 64 ಹೆಣ್ಣು ಮಕ್ಕಳನ್ನು ಈ ಜಾಗದಲ್ಲಿ ಕರೆತಂದು, ಅಂದರೆ ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಈ ಜಾಗದಲ್ಲಿ ಆ ಎಲ್ಲ ಹೆಣ್ಣು ಮಕ್ಕಳನ್ನು ವಧಿಸಿ ಇಲ್ಲಿ ಸಮಾಧಿಯನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಅಫ್ಜಲ್ ಖಾನನ ಕ್ರೂರತೆಯ ಕಂಡು ಒಬ್ಬ ಹೆಣ್ಣು ಮಗಳು ತಪ್ಪಿಸಿಕೊಂಡು ಹೋಗ್ತಾಳೆ. ಆ ಹೆಣ್ಣು ಮಗಳನ್ನು ಕೂಡ ಯುದ್ಧಕ್ಕೆ ಹೋಗುವಂಥ ಸಮಯದಲ್ಲಿ ಹಾದಿಯಲ್ಲಿ ಹಿಡಿದು ಅದೇ ಜಾಗದಲ್ಲಿ ವಧಿಸಿ ಅಲ್ಲಿ ಸಮಾಧಿಯನ್ನು ಮಾಡಿ ತೆರಳ್ತಾನೆ. ಇದು ಪ್ರೇತಾತ್ಮಗಳ ತಾಣ ಅಂತಲೇ ಬಿಜಾಪುರದಲ್ಲಿ ಹೇಳ್ತಾ ಬಂದಿರುವಂಥದ್ದು ಸಾಟ್ ಕಬರ್. ಮುಂದಿನ ಭಾಗದಲ್ಲಿ ನೀವು ಪ್ರತಿಯೊಂದು ಕಬರ್ ಅಂದರೆ ಸಮಾಧಿಗಳನ್ನು ನಾವು ತೋರಿಸ್ತಾ ಹೋಗ್ತೀವಿ. ಬಿಜಾಪುರಕ್ಕೆ ನೀವು ಬಂದರೆ ಸಾಟ್ ಕಬರ್ಗೆ ವಿಸಿಟ್ ಮಾಡಿ ಒಬ್ಬ ಮುಸಲ್ಮಾನ್ ದೊರೆಯ ಕ್ರೂರತೆಯನ್ನು ಯಾವ ರೀತಿ ಇತ್ತು ಅನ್ನೋದನ್ನು ಮೆಲುಕು ಹಾಕ್ಬೋದು. ಇದನ್ನು ನೀವು ನೋಡಿ